ಹಾಯ್ ಫ್ರೆಂಡ್ಸ್, ಇವತ್ತು ಸಾಬುದಾನಿ ಸೂಸ್ಲಾ ಮಾಡಿದ್ವಿ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವೀಡಿಯೋ ಮಾಡಿದ್ದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸಾಬುದಾನಿ ನಿನ್ನೆಂಗೆ ನೆನೆಯಿಡಬೇಕು, ರಾತ್ರಿ ನೈಟು 10 ಮಿನಿಟ್ಸು ಇಟ್ಟು ಒಂದು ಸಾನಿಗೆ ಒಳಗೆ ಬಸಿದು ಮೇಗ ಕವರ್ ಮಾಡಿ ಇಟ್ಬಿಡಬೇಕು, ಪ್ಲೇಟ್ ಮುಚ್ಚಿ. ನೆಕ್ಸ್ಟ್ ಡೇ ಮಾರ್ನಿಂಗು ಸ್ವಲ್ಪ ಬಾಂಡೆಕಾಯ್ಕಿಟ್ಟು ಒಂದು ಮೂರು ಸ್ಪೂನು 3 ಸ್ಪೂನ್ ಏನೈತಲ್ಲ ಎಣ್ಣೆ ಹಾಕ್ಕೋಬೇಕು, ಆಯಿಲು. ಎಣ್ಣೆ ಸ್ವಲ್ಪ ಕಾಯಲಿ. ನಿನ್ನೆ ರಾತ್ರಿ ಅಂತೆ ಯಾಕೆ ನೆನೆ ಇಡೋದು ಅಂದರೆ ಸ್ವಲ್ಪ ಹಿಂಗೆ ಸ್ಪಾಂಜ್ ಟೈಪ್ ಆಗಲಿ ಅಂತ ಹೇಳಿ, ಯಾಕಂದರೆ ಸರಿಯಾಗಿ ಬೇಯೋದಿಲ್ಲ. ಸೊ ಅದಕ್ಕೆ ರಾತ್ರಿ ಅಂತೆ ನೆನೆ ಇಡಬೇಕು. ಇವಾಗ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ನೆಕ್ಸ್ಟು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ. ನಂತರ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಕರಿವೇ ಸೊಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು. ನಾವು ಇನ್ಸ್ಟಂಟಾಗಿ ಮಾಡ್ತೀವಿ ಅಂತಂದರೂ ಸಾಬುದಾನಿ ಸೂಸ್ಲಾ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಮಿನಿಮಮ್ 3 ಅವರ್ಸರ ಬೇಕು, ಅಂದರೆ ಚೆನ್ನಾಗಿ ಅಳ್ಳಿದಂಗೆ ಬರ್ತೈತದು ಸಾಬುದಾನಿ ಸೂಸ್ಲಾ. ಬಟ್ ಸೊ ಅದಕ್ಕೆ ನಾವು ಇನ್ನೇನು 3 ತಾಸು ಬಿಟ್ಟು ಮಾಡ್ತೀವಿ ಅಂದರೆ ಒಂದು 10 ನಿಮಿಷ ನೀರಲ್ಲಿ ನೆನೆಯಿಟ್ಟು ನೀರು ಬಸಿದು ಪ್ಲೇಟ್ ಮುಚ್ಚಿ ಒಂದು ಸಾನ್ಗಿ ಒಳಗೆ ಇಡಬೇಕು. ಇವಾಗ ಅರಿಶಿನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಬೇಕಂದರೆ, ಹುಳಿ ಬೇಕಂದರೆ ಲಿಂಬು ಹಿಂಡ್ಬೋದು ನೀವು, ಇಂಟ್ರೆಸ್ಟ್ ಆ್ಯಸ್ ಪರ್ ಯುವರ್ ಇಂಟ್ರೆಸ್ಟ್. ನಾನು ಹುಳಿ ಹಾಕ್ತಾ ಇಲ್ಲ. ಇವಾಗ ನೆನೆ ಇಟ್ಟಿದ್ನಲ್ಲ ಹಿಂಗೆ ಸಾನಿಗೆ ಒಳಗೆ ನೆನೆ ಇಟ್ಟಿದ್ದೆ, ಇದನ್ನು ಚೆನ್ನಾಗಿ ನೋಡಿ ಎಷ್ಟು ಚಂದ ಅಳ್ಳೈತಿ. ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು, ಶೇಂಗಾ ಪುಡಿ ಹಾಕ್ಬೋದು ಫ್ರೆಂಡ್ಸ್, ಲಾಸ್ಟಲ್ಲಿ ಶೇಂಗಾ ಪುಡಿ ಹಾಕ್ಬೋದು. ನಾ ಇದು ಜೀರಿಗೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಉಪ್ಪು, ಕುಟ್ಟಿ ಪುಡಿ ಮಾಡಿದ್ದು ಹಾಕೋತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಲಾಸ್ಟಲ್ಲಿ ಶೇಂಗಾ ಪೌಡರ್ ಹಾಕ್ಕೋಬೋದು, ಹಾಕಬೇಕು, ಹಾಕೋಬೋದಲ್ಲ, ಹಾಕಬೇಕು. ಒಂದು 10 ಮಿನಿಟ್ಸು ಈ ಟೈಪ್ ಮಾಡಬೇಕು ಫ್ರೆಂಡ್ಸ್. ಹೊಟ್ಟೆ ತಳ ಹಚ್ಚಬಾರ್ದು, ಅಂದರೆ ಹೊತ್ತಿಸ್ಬಾರ್ದು. ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ಆಗಿದೆ ಅಂತ ನಮಗೆ ಹೆಂಗೆ ಗೊತ್ತಾಗ್ತೈತಿ ಅಂದರೆ ಮೀಡಿಯಮ್ ಫ್ಲೇಮ್ ಅಥವಾ ಜೋರ್ ಫ್ಲೇಮ್ ಇಟ್ಟು ನಡೀತೈತಿ. ನಮಗೆ ಹೆಂಗೆ ಗೊತ್ತಾಗ್ತೈತಿ ಇದು ಆಗಿದೆ ಅಂತಂದರೆ ಕಾಜಿನ ಟೈಪ್ ಕಾಣ್ತೈತಿ ಫ್ರೆಂಡ್ಸ್. ಆವಾಗ ಅನ್ಕೋಬೇಕು ನಾವು ಆಗಿದೆ ಅಂತ. ಇವಾಗ ರೆಡಿಯಾಗಿದೆ. ಥ್ಯಾಂಕ್ ಯು.